ಹಾಂ ಓಕೆ, ಹೋಟೆಲ್ ನಂದಿನಿ ಅಲ್ಲಿ ಊಟ ಮುಗಿಸ್ಕೊಂಡು ಹೆಡಿಂಗ್ ಟುವರ್ಡ್ಸ್ ಕಬ್ಬಿನಾಲೆ. ನೋಡೋ ಏನಾರು ಚೆನ್ನಾಗಿರೋ ಸಿಕ್ಕರೆ ಸ್ವಲ್ಪ ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ವಿ ಕ್ಯಾನ್ ಟ್ರೈ ನೆಕ್ಸ್ಟ್ ಟೈಮ್. ನೋ ವರೀಸ್, ನೋ ವರೀಸ್, ನೋ ವರೀಸ್. ಕಬ್ಬಿನಾಲೆ ಕಬ್ಬಿನಾಲೆ ಕಬ್ಬಿನಾಲೆ, ವೇರ್ ಇಸ್ ಕಬ್ಬಿನಾಲೆ? ಹಿಂಗೂ ಇರ್ಬೋದು, ಗೊತ್ತಿಲ್ಲ. ಯಾರಿಗೂ ಮಂದಿನೇ ಕಾಣಲಾಗ್ಯಾರ ಇಲ್ಲಿ. ಇಲ್ಲೇ ಮುಂದೆ ಅನ್ಸುತ್ತಾ ಏನು ಗುಡಿ ಗುಡಿ. ಅಲ್ಲಿ ಹೋಗ್ರಮ್ಮ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ಯಾವುದೋ ಒಂದು ವ್ಯೂ ಪಾಯಿಂಟ್ ಥರ ಸಿಕ್ತು ಗುಡಿ ಹಿಂದೆ, ಚೆನ್ನಾಗಿದೆ. ನೈಸ್. ವಿಲ್ ಗೋ ಟು ಕಬ್ಬಿನಾಲೆ. ಮೈ ಜುಪಿಟರ್. ಮಳೆ ಜೋರ ಹಾಕತೈತೆ. ಎಲ್ಲಿ ಗಾಡಿ ಸ್ವಲ್ಪ ಲೈಟಾಗಿ ಸ್ಕಿಡ್ ಆಗ್ತಾ ಇದೆ. ಐ ಥಿಂಕ್ ಇಟ್ಸ್ ಹೈ ಟೈಮ್ ಐ ಶುಡ್ ಚೇಂಜ್ ಮೈ ಟೈರ್ಸ್. ಹೋದ ತಕ್ಷಣ ನೆಕ್ಸ್ಟ್ ಟಾಸ್ಕ್ ಅದೇ, ಹೋಗಿ ಟೈರ್ ಚೇಂಜ್ ಮಾಡಿಸ್ಬಿಡ್ತೀನಿ. ಫೈನಲಿ ದ ಮಾನ್ಸೂನ್ ಇಸ್ ಹಿಯರ್. ಏನಾಯ್ತು ಮಳೆ? ಓಕೆ, ಮಾನ್ಸೂನ್ ಇಸ್ ಹಿಯರ್. ಮಾನ್ಸೂನ್ ಇಸ್ ಇಟ್. ಸಿಕ್ಸಿ ಚೆನ್ನಾಗಿದೆ. ಹೆವಿ ಮಳೆ. ಗೋಪುರಗೆ ಏನೇನೋ ರಬ್ಬರ್ ಹಾಕ್ಬಿಟ್ಟು ವಾಟರ್ ಪ್ರೂಫ್ ಮಾಡಿದ್ದೀನಿ. ಐ ಆಮ್ ಜಸ್ಟ್ ಪ್ರೇಯಿಂಗ್ ದ್ಯಾಟ್ ಇಟ್ ವರ್ಕ್ಸ್. ಇಷ್ಟೊಂದು ಮಳೆ ಯಾವಾಗೂ ಟೆಸ್ಟ್ ಮಾಡಿಲ್ಲ, ಅದನ್ನು ವರ್ಕ್ ಆಗುತ್ತೇನೋ ಅನ್ನೋ ಅಸಂಪ್ಷನ್ ಮೇಲೆ ಹೋಗ್ತಿದ್ದೀನಿ. ಐ ಜಸ್ಟ್ ವಿಶ್ ಮೈ ಅಸಂಪ್ಷನ್ ಇಸ್ ಕರೆಕ್ಟ್. ವೆಲ್ಕಮ್ ಟು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಅಲ್ಲೊಂದು ಬೋರ್ಡ್ ಇತ್ತು. ನನಗೂ ಗೊತ್ತಿಲ್ಲ ಇದು, ನನಗೂ ಗೊತ್ತಿರಲಿಲ್ಲ ಇದು ಕುದುರೆಮುಖದಲ್ಲಿ ಬರುತ್ತೆ ಅಂತ. ಯಾವಾಗೋ ಮ್ಯಾಪಲ್ಲಿ ನೋಡಿದ್ದೆ ಕಬ್ಬಿನಾಲೆ ಅಂತ, ಅದೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಪಕ್ಕಾ ಕಾಡು. ಸೂಪರ್ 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 ಸೂಪರ್. ಓಕೆ, ಇವಾಗ ಒಂದು ಲೆವೆಲಿಗೆ ಮಾನ್ಸೂನ್ ರೈಡಿಗೆ ಬಂದಿದ್ದೀನಿ ಅಂತ ಫೀಲ್ ಬಂತು. ಓಕೆ, ಅಲ್ಲಿ ಕಬ್ಬಿನಾಲೆಯಲ್ಲಿ ಒಂದು ಫಾಲ್ಸ್ ಇದೆ ಅಂತ ಕೇಳಿದ್ದೀನಿ. ಸೊ ಅಲ್ಲಿ ಕಬ್ಬಿನಾಲೆಗೆ ಹೋಗ್ಬಿಟ್ಟು ಕೇಳ್ಬೇಕು ಯಾರಿಗಾದರೂ ಇದೆಯಾ ಫಾಲ್ಸು ಅಂತ. ಇದ್ದರೆ ಅಲ್ಲಿ ಏನಾರು ಅಲೋ ಮಾಡಿಬಿಟ್ರೆ ಇವತ್ತಿನ ರೈಡ್ ಫುಲ್ ಸಾರ್ಥಕ. ಒಂದು ಮೌಂಟೇನ್ ಆಯಿತು, ಒಂದು ವಾಟರ್ ಫಾಲ್ಸ್ ಆಯಿತು, ಒಂದು ಮಾನ್ಸೂನ್ ರೈಡ್ ಆಯಿತು. ಚಲೋಗರ್ ಸ್ಯಾಟಿಸ್ಫೈಡ್. ನೋಡುವ ಹೇಳ್ರೆ. ಏನಿದು ರೋಡ್ ಬ್ಲಾಕ್? ಕಬ್ಬಿನಾಲೆ ಇನ್ನು 3 ಕಿಲೋಮೀಟರ್. ಓಕೆ, ಹಾಂ, ಪ್ರಕೃತಿಯ ಮಡಿಲಲ್ಲಿ ಅಂತ ಹೇಳ್ತಾರಲ್ಲ, ಅದಿದೇನದು. ಪ್ರಕೃತಿಯ ಮಡಿಲಲ್ಲಿ, ಇನ್ ದ ಲ್ಯಾಪ್ಸ್ ಆಫ್ ಮದರ್ ನೇಚರ್,
ಅದೆಲ್ಲ ಇದಕ್ಕೆ ಅದು ನಂಗೆ ಗೊತ್ತಾಯ್ತು ಫಿಕ್ಸು. ಯಾರಿಗೆ ಕೇಳಿದ್ರು ಮಾರೆ, ಯಾರಿದ್ದಾರಿಲ್ಲಿ? ಯಾರಿಲ್ಲ. ಇವ್ರೆ ಫಾಲ್ಸ್ ಇತ್ತಲ್ಲ ಇಲ್ಲಿ, ಅಲ್ಲಿ ಹಾಗೆ ಹೋಗೋದಾ? ಹಾಂ, ಥ್ಯಾಂಕ್ಸ್. ಹಿಂಗೆ ಇರ್ಬೇಕು ಮೇಲೆ. ಹೆಂಗೆ ಐತಿ? ಇಲ್ಲೇ ಮೇಲೆ ಇರ್ಬೇಕು ಮೋಸ್ಟ್ಲಿ. ಇಲ್ಲಿ ಕಾರ್ ನಿಂದಿಸಿ ಹಿಂಗೆ ಹೋಗುತ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಯಾರು ಸಿಗೋಲ್ಲ, ಯಾರು ಸಿಕ್ಕರೆ ಕೇಳಬೇಕು. ಬ್ರೋ ಫಾಲ್ಸ್ ಎಲ್ಲಿ ಇಲ್ಲಿ? ಹಾಂ, ಪಕ್ಕಾ ಫಾಲ್ಸ್ ಐತಿ, ಪಕ್ಕ. ಯಾವುದೋ ಹಿಡನ್ ಫಾಲ್ಸ್ಗೆ ಹೊಂಟಿ ನಾವು, ಗ್ಯಾರಂಟಿ. ಸಮ್ ಹಿಡನ್ ಫಾಲ್ಸ್ ವಿಚ್ ಐ ಆಮ್ ಗೋಯಿಂಗ್ ಟು ರಿವೀಲ್ ನೌ. ಸರ್ ಫಾಲ್ಸ್ ಇತ್ತಲ್ಲ, ಫಾಲ್ಸು ಮೇಲೆ ಅಲ್ಲ? ಡ್ಯಾಮ್ ಇಟ್. ಡೆಫಿನೆಟ್ಲಿ ವಿ ಆರ್ ಗೋಯಿಂಗ್ ಟು ಎಂಡ್ ಅಪ್ ಎಟ್ ಸಮಥಿಂಗ್ ವೆರಿ ಬ್ಯೂಟಿಫುಲ್ ಅಂತ ಅನ್ನಿಸ್ತಾ ಇದೆ. ನೋಡುವ. ಪಕ್ಕ ಇಂಥವೆಲ್ಲ ಬಂದರೆ ಪಕ್ಕ ಹತ್ತಿರದಲ್ಲೇ ಫಾಲ್ಸ್ ಐತೆ ಅಂತ ಅರ್ಥ. ಓಕೆ. ಪೆಟ್ರೋಲ್ ಐತೆ ಹೋಗ್ತೀವಿ. ಇಲ್ಲಿ ಫಾಲ್ಸ್ ಅಂದರೆ ಆಫ್ ರೋಡ್ ಅಂದರೆ ಫಾಲ್ಸ್. ಅಪ್ಪ ಫಾಲ್ಸ್ ಅಂದರೆ ಆಫ್ ರೋಡ್ ಅಂದರೆ ಫಾಲ್ಸ್. ಹಾಂ, ಬಂದ್ಬಿಟ್ಟು ಏನೇ ಬರೋ ಮುಂದೆ ಹೋಗ್ಬೇಕು. ಇಲ್ಲಿಂದ ಎಲ್ಲಿ ಹೋಗೋದಪ್ಪ? ಎಲ್ಲರೂ ಮೇಲೆ ಅಂದರೆ ಮೇಲೆ ಹೋಗೋಣ. ಗೊತ್ತಿಲ್ಲ, ಕೇಳ್ಬೇಕು ಯಾರಿಗಾದ್ರು. ಅಪ್ಪ ಅಲ್ಲೇ ಒಂದು ಟರ್ನಿಂಗ್ ಇತ್ತು, ಅದು ಡೌನ್ವರ್ಡ್ಸ್ ಹೋಗ್ತಿತ್ತು, ಇದು ಮೇಲ್ಗಡೆ ಬರ್ತಿತ್ತು. ಎಲ್ಲರೂ ಕೇಳಿದ್ರಲ್ಲ ಮೇಲೆ ಅಂತಿದ್ರು. ಸೊ ಅದನ್ನು ಮೇಲೆ ಇರ್ಬೋದು ಅಂತ ಅಸ್ಯೂಮ್ ಮಾಡಿಕೊಂಡು ಈ ರೂಟಿಗೆ ಬರ್ತಿದ್ದೀವಿ. ಹೋಗ್ತಿದ್ದೀವಿ. ಇದು ಎಲ್ಲಿಗೆ ಹೋಗುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ, ನೋಡುವ. ಮತ್ತೆ ಒಂದು ಕ್ರಾಸ್ ಅಂತ ಹೇಳಿದಾರೆ. ಸರ್ ಫಾಲ್ಸ್ ಎಲ್ಲಿತ್ತು? ಹಾಗೆ ಹೋಗೋದಾ? ರೈಟಿಗೆ ಹೋಗಂದಲ್ಲ, ರೈಟಿಗೆ ಹೋಗಂತಂದ ಮೇಲೆ. ಅಪ್ಪ ಫುಲ್ ಜಾರ್ತೈತೆ ನೋಡಿದು, ಫುಲ್ ಜಾರ್ತೈತೆ. ಅಯ್ಯೋ ದೋಸ್ತ, 2 ಕಿಲೋಮೀಟ್ರ್ ಹಿಂಗೆ ಇರುತ್ತಾ ಏನು ಗೊತ್ತಿಲ್ಲ. ನೋಡಮ್ ತಡಿ. ಅಲ್ಲ ಬಿಡು, ಯಾವುದು ಇದಲ್ಲ, ಇದು ಯಾವುದೋ ಮನೆಗೆ ಹೊಂಟಿತ್ತದು. 2 ಕಿಲೋಮೀಟ್ರ್ ಹಿಂಗೆ ಇದ್ರೆ ಕಷ್ಟ ಆಯ್ತು. ಅಪ್ಪ ನಡಿ, ಸ್ವಲ್ಪ ನಡ್ಕೋತವು. ಹಂಗ ಹೆಂಗೆ ಲೆಟ್ಸ್ ಟ್ರೈ ದಿಸ್ ವೇ. ಆಯ್ತಾ ಇಲ್ಲ ಏನು ಗೊತ್ತಾಗ್ತಿಲ್ಲ. ಕಲ್ ಐತೆ ಮುಂದೆ. ಹಾಂ, ಅಲ್ಲಿ ಮುಂದೆ ಹೋಗಿ ನೋಡು, ದಾರಿ ರೋಡ್ ಐತಾ ಏನು? ಹಿಂಗೆ ಪರ ಗುಡ್ಡ ಗಿಡ ಹತ್ತು ಬಿಡ್ತೇವೆ ನೋಡು. ಎಲ್ಲೋ ಕಳಿಸ್ಬಿಟ್ಟು ಅಣ್ಣ ಮೇಲೆ ಅಂತ. ಹೋಗ್ಬೋದಾ? ನಮ್ಮ ಕೈ ಇದನ್ನೆಲ್ಲ ಹೋಗ್ಬೋದು, ಸಿಂಪಲ್ ಹೋಗ್ಬೋದು ಅನ್ನಕೊಂತಲ್ಲ. ನಾ ಹೆವಿ ಆಫ್ ರೋಡಿಂಗ್. ದೂರ ಆಯ್ತಾ? ಓಯ್, ದೂರ ಆಯ್ತಾ? ದಾರಿ ಫುಲ್ ಹಂಗಾಯ್ತಾ?
ಪಾರ್ಕ್ ಮಾಡಿ ಬರ್ತೀನಿ, ಬೆಟ್ರ್ ಪಾರ್ಕ್ ಮಾಡಿ ಬಂದುಬಿಡ್ತೀನಪ್ಪ. ಯಾಕೆ ಮುಂದೆ ರೋಡ್ ನೋಡೇ ಭಯ ಆಗತ್ತಿದೆ. ಸಿಕ್ಕೊಂಡು ಗಾಡಿ ಗಿಡಿ ಕೆಟ್ಟೋದ್ರೆ ಎಲ್ಲಿ ಫಸ್ಟೇ ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗ್ತಿಲ್ಲ. ಬೇಡ ದೋಸ್ತ್, ಇದು ಒಳ್ಳೆ ಕೆಲಸ ಮಾಡಿದ್ದು. ಏನಂದರೆ ಇವತ್ತು ಇಲ್ಲೇ ಪಾರ್ಕ್ ಮಾಡಿ ಹೋಗ್ತೀನಿ ಅಂತ ಡಿಸೈಡ್ ಮಾಡಿದ್ದು. ಅಮ್ಮ ದೋಸ್ತ್ ಭಾರಿ ಸೀನ್ಸ್ ಇದೆ ಇವತ್ತು. ಬೈ ಇಲ್ಲಿ ಹಚ್ಚಿಬಿಟ್ಟು ಹೋಗೋಣ, ಆರಾಮ್ ನಡ್ಕೊಂಡು ಹೋಗೋಣ. 2 ಕಿಲೋಮೀಟ್ರ್ ತಾನೇ, ಹೋಗ್ಬಿಡ್ಬೋದು, ಇನ್ನೂ ಟೈಮ್ ಇದೆ. ಹೋ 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 ಮಾಮೂಲಿ ರೋಡಲ್ಲ ಅವರು. ಸುಮ್ಮನೆ ಜುಪಿಟರ್ನ ಜಾಸ್ತಿ ಸ್ಟ್ರೆಸ್ ಮಾಡೋದು ಬೇಡ ಅಂತ ಅಲ್ಲೇ ನೀಟಾಗಿ ಇಟ್ಬಿಟ್ಟು ಬಂದೆ. ಹಾಂ ದೋಸ್ತ ಆಗಲ್ಲ, ಗಾಡಿ ಗಿಡಿ ಕಷ್ಟ ಐತೆ. ಅಲ್ಲಿ ನನ್ನ ಫಾಲ್ಸ್ ಥರ ಕಾಣಿಸ್ತಿದೆ. ಹಾಂ ಅಲ್ಲಿದೆ ಫಾಲ್ಸು. ರೈಟ್ ಅಂತ ತಪ್ಪದಾರಿ ಕಳಿಸ್ಬಿಟ್ನ ಏನ್ಕೋತೆ ಅಣ್ಣ. ಹಾಂ ಫಾಲ್ಸ್ ಇಲ್ಲೇ ಐತೆ. ಇವನು ಎಲ್ಲಿ ಕಳಿಸ್ತಾವನೆ, ಎಲ್ಲಿ ಬಂದ್ಬಿಟ್ಟು ಗುರು ಮನುಷ್ಯರೇ ಇಲ್ಲ. ಯಾರು ಇಲ್ಲಲ್ಲ ಗುರು, ಯಾವನಿಲ್ಲ. ಯಾರು ಇಲ್ಲ ಗುರು, ಯಾರು ಮಂದಿನೇ ಇಲ್ಲ ಅಲ್ಲಿ. ಮಂದಿ ಇಲ್ತುಗಾರು ಕೆಳಗೆ ಹೋಗೋದು, ಗಾಡಿ ಬೆಲ್ಲ ಹೋಗಿ ಅಲ್ಲೇ ರೋಡ್ಗೆ ಹೋಗೋದು ಬಿಟ್ರೆ ಯಾರಿಗಾನೆ ಕೇಳೋಕೆ ಇನ್ನೊಂದ್ಸಲ. ಸುಮ್ಮನೆ ಮತ್ತೆಲ್ಲ ಹತ್ತಿ ಮತ್ತೆ ಗಾಡಿ ತೆಗ್ದು ವಾಪಸ್ ಆ ರೋಡ್ಗೆ ಹೋಗ್ಬಿಟ್ಟು ಮತ್ತೆ ಯಾರಿಗಾನ ಕೇಳೋಣ ಅಂತ. ಬಿಕಾಸ್ ಈ ಕಡೆ ಗ್ಯಾರಂಟಿ ಈ ಕಡೆ ಇಲ್ಲ ಅಂತ ಅನ್ನಿಸ್ತಿದೆ. ಇದ್ದರೂ ನಮಗೀಗ ಟ್ರೆಕ್ ಮಾಡೋಷ್ಟು ಪೇಷನ್ಸ್ ಇಲ್ಲ, ಆಫ್ ರೋಡ್ ಮಾಡೋಷ್ಟು ಪೇಷನ್ಸ್ ಇಲ್ಲ. ಒಳ್ಳೆ ರೋಡ್ ಸಿಕ್ಕರೆ ಯಾವುದೋ ಒಂದು ಒಳ್ಳೆ ಪಾಯಿಂಟ್ ನೋಡ್ಕೊಂಡು ಸೀದಾ ಮನೆಗೆ ಹೋಗ್ತೀವಿ, ಅಷ್ಟು ಪ್ಲ್ಯಾನ್ ಇದೆ. ಲಾಸ್ಟ್ ಟ್ರೈ ಸಿಕ್ಕರೆ ಸರಿ, ಇಲ್ಲ ಅಂದರೆ ಸೀದಾ ಮನೆಗೆ. ಹಾಂ ಕೇಳೋಂತೀರಿ. ಸ್ಟ್ರೈಟಾ? ಅವ ಯಾಕೆ ರೈಟ್ ಅಂದವ? ಹಾಂ ರೈಟ್ ಲೆಫ್ಟ್ ಕನ್ಫ್ಯೂಸ್ ಆಗ್ಬಿಟ್ಟ ಅನ್ಸುತ್ತ. ಇರಲಿ, ಟ್ರಿಪ್ ಅಂದಮೇಲೆ ದಾರಿ ತಪ್ಪೋದು ಸಹಜ, ಕಾಮನ್. ಬಾ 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 ಇಲ್ಲಿ ಫಾಲ್ಸ್ ಎಲ್ಲಿದೆ? ಸ್ಟ್ರೈಟಾ? ಗಾಡಿ ಹೋಗ್ತದಾ? ಹಾಂ ಕೊಂದ್ರಿ. ಹಾಂ ಬಾ, ಅವ್ರು ನಡ್ಕೊಂಬಂದಾರ ದೂರ ಅನ್ಸುತ್ತೆ ಅವ್ರಿಗೆ. ओ भाई गॉड लग गई, क्या से क्या हुआ, देखा तो कठोरा, झांका तो कुआ. चलो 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 चलो. हाँ, वेलकम टू द नेचर ऑफ रोडिंग विथ जुपिटर. ओह मस्त. सीधा कुंद्रू. हाँ ಇವರೇ ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟಾರ. ಲೆಟ್ಸ್ ಗೋ ಜುಪಿಟರ್ ಗೋ ಜುಪಿಟರ್ ಗೋ ಜುಪಿಟರ್ ಗೋ ಜುಪಿಟರ್ ಗೋ.
ಸೀದಾ ತಂದು ಎಲ್ಗುರು ಇದು ಹೇಳಿ ಎಲ್ಗುರು ಇದು 5 ವಸ್ತು ಹೆವಿ ಆಫ್ ರೋಡಿಂಗ್ ಐತೆನಾ. ಒಬ್ಬರು ಕೇಳಿದ್ವಿ, ಅವರು ಬೇಡ ಸುಮ್ಮನೆ ಹಾಕಿ ರಿಸ್ಕ್ ಅಂದರು. ಸೊ ಸುಮ್ಮನೆ ಗಾಡಿ ಸೈಡ್ಗೆ ಹಚ್ಬಿಟ್ಟು ನಡ್ಕೊಂಡು ಹೋಗ್ಬಿಡ್ತೀನಿ. 5 ನಿಮಿಷ ಇದೆ ಅಂತೆ, ನಡ್ಕೊಂಡು ಹೋಗ್ಬಿಡೋಣ. ಯಾಕಪ್ಪ ಜುಪಿಟರ್ನ ಆಲ್ರೆಡಿ ಹಾಕ್ಕೊಂಡು ರುಬ್ಬದ್ಬಿಟ್ಟಿದ್ವಿ. ಸಖತ್ ಎಕ್ಸ್ಪೀರಿಯನ್ಸ್ ಮಾತ್ರ. ಜುಪಿಟರ್ನ ಹಾಕಿ ರುಬ್ಬಿಟ್ಟಿನಿ ಪಾಪ. ಓಕೆ, ಇನ್ನೊಂದು 5 ನಿಮಿಷ ಅಂತ ಹೇಳಿದರು. ಚಲೋ, ಆ್ಯಕ್ಚುಲಿ ಇಲ್ಲೆಲ್ಲ ಗಾಡಿ ಹೋಗ್ತಿತ್ತು. ಇರಲಿ, ಸುಮ್ಮನೆ ಜಾಸ್ತಿ ಸ್ಟ್ರೆಸ್ ಕೊಡೋದು ಬೇಡ. ನೀವೆಲ್ಲ ಅನ್ಕೊಂತಿರ್ಬೋದು, ನನ್ನ ಮಗ ಸ್ಟ್ರೆಸ್ ಕೊಡೋದು ಬೇಡ ಬೇಡ ಅಂತಂದು ರುಬ್ತಿದ್ದಾನೆ ಹಾಕಿ ಅಂತಂದು. ಇದೇ ಪಾಯಿಂಟ್ ಅನ್ಸುತ್ತೆ ಲಾಸ್ಟ್ ಗಾಡಿ ಬರೋದು. ಕ್ರೇಜಿ ವಾಟರ್ ಕ್ರಾಸಿಂಗ್ ಎಲ್ಲ ಮಾಡ್ತಿದ್ದೀವಿ. ಓ, this is literally inside a forest. ಟೈಮ್ 4 ಗಂಟೆ ಆಗಿದೆ, ಬಟ್ ಆಲ್ರೆಡಿ ಕತ್ಲಾಗ್ಬಿಟ್ಟಿದೆ ಇಲ್ಲಿ. ಇದೇ ಥರ ಹಿಡನ್ ಪ್ಲೇಸಸ್ ಆ್ಯಂಡ್ ಆಲ್ ಬ್ಯೂಟಿಫುಲ್ ಪ್ಲೇಸಸ್ ಆಫ್ ಕರ್ನಾಟಕ ನಾನು ನಿಮಗೆ ತೋರಿಸ್ತೀನಿ. ಸೊ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ವಾಟ್ ಇಟ್. After all the struggle, we have something like this. Woohoo! ಏನು ಕೇಳಿಸ್ತಿಲ್ಲ ಅನ್ಕೊಂತೀನಿ. ಜಾಸ್ತಿ ಡೀಪ್ ಹೋಗಲ್ಲ, ನೀರಲ್ಲಿ ಆಡ ಮೂಡಿಲ್ಲ ಈಗ. ಓಕೆ ಗಾಯ್ಸ್, ಸೊ ಈ ಫಾಲ್ಸ್ ಮುಗೀತು, ಇನ್ನೇನಿಲ್ಲ. ಸೊ ದಟ್ ಈಸ್ ಇಟ್ ಐ ಥಿಂಕ್ ಅಬೌಟ್ ಟುಡೇ. ಮತ್ತು ದಾರಿಯಲ್ಲಿ ಏನಾದರೂ ಹಂಗೆ ರಿಮಾರ್ಕೆಬಲ್ ಕಾಣಿಸಿದ್ರೆ ಮತ್ತೆ ಒಂದಿಷ್ಟು ಕ್ಲಿಪ್ಸ್ ಆ್ಯಡ್ ಮಾಡ್ತೀನಿ. ಬಟ್ ವೆನ್ ಇಟ್ ಕಮ್ಸ್ ಟು ವ್ಲಾಗ್, ನಾನೇನು ಮತ್ತೆ ಈಗ ವ್ಲಾಗ್ ಮಾಡೋಕ್ಕೆ ಹೋಗಲ್ಲ. ಸೊ ಐ ವುಡ್ ಲೈಕ್ ಟು ಎಂಡ್ ಇಟ್ ಹಿಯರ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಕನ್ನಡ ಚಾನಲ್. ಹಿಂಗೆ ನಿಮಗೆ ಹಿಡನ್ ಪ್ಲೇಸಸ್ ಅಕ್ರಾಸ್ ಕರ್ನಾಟಕ ಅಲ್ಲ, ಅಕ್ರಾಸ್ ಇಂಡಿಯಾ ತೋರಿಸ್ತೀನಿ. ಬಟ್ ಫಸ್ಟ್ ಕರ್ನಾಟಕ ಒಂದೊಂದು ಸ್ಟೆಪ್ ತೊಗೊಳ್ಳೋಣ, ಒಂದೊಂದು ಸ್ಟೆಪ್ ತೊಗೊಂಡು ಮುಂದೆ ಹೋಗೋಣ, ನೋಡುವ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿತ್ ದ್ಯಾಟ್ ಬೀಯಿಂಗ್ ಸೆಡ್, ಐ ಆಮ್ ಸೈನಿಂಗ್ ಆಫ್ ಫ್ರಮ್ ದಿಸ್ ವಿಡಿಯೋ. ಲೆಟ್ಸ್ ಮೀಟ್ ಅಗೇನ್ ಇನ್ next video. So guys, take care, stay home, stay safe, stay home ಅನ್ನೋಕ್ಕಿಂತ ಯು ಕ್ಯಾನ್ ರೋಮ್ ಔಟ್ಸೈಡ್ ಬಟ್ ಬಿ ಎ ರೆಸ್ಪಾನ್ಸಿಬಲ್ ಸಿಟಿಸನ್ ಅಂತ ಹೇಳ್ತಾ ನನ್ನ ಈ 4 ಮಾತುಗಳನ್ನು ಮತ್ತು ನನ್ನ ಈ ವ್ಲಾಗನ್ನು ಮುಗಿಸ್ತಿದ್ದೀನಿ. ಸೊ ಗೈಸ್, ಟೇಕ್ ಕೇರ್, ಹ್ಯಾವ್ ಎ ಗ್ರೇಟ್ ಡೇ ಆ್ಯಂಡ್ ಕೀಪ್ ವಾಚಿಂಗ್ ಮೈ ವಿಡಿಯೋಸ್. ಥ್ಯಾಂಕ್ ಯು ಗೈಸ್. ವಾಟ್ ಎ ಮೂಮೆಂಟ್ ಫಾರ್ ಮೈ ಜುಪಿಟರ್ಸ್. ಹೆವಿ ಆಫ್ ರೋಡಿಂಗ್ ಮಾಡಿದಲ್ಲಿ ನಿಂತುಬಿಟ್ಟೈತೆ. ಹಾಂ, ಏನಪ್ಪ ಸ್ಟಾರ್ಟ್ ಮಾಡೋಣ. ಲೆಟ್ ಸ್ಟಾರ್ಟ್. ಚಲೋ, ಇನ್ನೊಂದು ಸ್ವಲ್ಪ ತಡ್ಕೊಂಬಿಡು. ಓಕೆ, ಆಮೇಲೆ ಪ್ಲೇನ್ ರೋಡ್, ಮನೆ ಮುಟ್ಟೋ ತನಕ ಪ್ಲೇನ್ ರೋಡ್. ಓಕೆ ಓಕೆ, ಜುಪಿಟರ್ ರೊಚ್ಚಿಗೆದ್ದು ಬಿಟ್ಟೈತಿ ಇವತ್ತು ಯಾಕೋ. ವೆರಿ ಗುಡ್. ಶೇರ್ ತಿಮ್ರ ಶೇರ್. ಲೋ ಗಾಡಿ ಸರಿಸ್ರಲ್ಲೋ, ಯಾಕ್ರಲ್ಲೋ.
ಅವನು ಬೈ ರೊಚ್ಚಿಗೆದ್ದು ಸ್ಕೂಟಿನ ಹೊಂಟೈತೆ, ನಮ್ಮ ಗಾಡಿನ ಹೋಗಕ್ಕೆ ತಗೊಂಡು ಹೋಗೋಣಂತ ಅವನು. ಇಟ್ಸ್ ನಾಟ್ ಅಬೌಟ್ ದ ವೆಹಿಕಲ್ ಬಡಿ, ಇಟ್ಸ್ ಅಬೌಟ್ ದಿ ರೈಡರ್. ಅಪ್ಪ ಹೋಗ್ಬೇಕಾದ್ರೆ ಫುಲ್ ಡ್ರೈ ಇತ್ತು, ಬರ್ಬೇಕಾದ್ರೆ ಫುಲ್ ಮಳೆ ಬಂದುಬಿಟ್ಟೈತೆ, ಹೆವಿ ಸ್ಕಿಡ್ ಆಗ್ತದೆ. ಅದರಲ್ಲಿ ಡೌನ್ ಬೇರೆ ಐತೆ, ಕಂಟ್ರೋಲ್ ಆಗ್ತಿಲ್ಲ. ಯಪ್ಪ ಜುಪಿಟರ್ ಬೈ ಪ್ಲೀಸ್ ಒಂದು ಸಲ ಮುಗೀತಿ. ನಾನು ಸ್ವಲ್ಪ ಐತೆ ಅಷ್ಟೇ, ನಿನಗೇನು ಪವರ್ ಹಾಕಂತಲೂ ಹೇಳ್ತಿಲ್ಲ, ಡೌನ್ ಐತೆ, ಸ್ಕಿಡ್ ಒಂದು ಆಗ್ಬೇಡ ಅಷ್ಟೇ. ಗುಡ್ ಬಾಯ್. ಅಮ್ಮ ಏ ಬೈ ಬಾ. ಹಾಂ ಕುಂದ್ರೆ ಡೌನ್ ಐತಲ್ಲ, ಕುಂತೆ ಸ್ಟ್ರೇಟ್ ಕುಂದ್ರು, ಇಳ್ಕೊಂಡು ಬೀಳ್ತಿ. ಸ್ಟ್ರೇಟ್ ಕುಂದ್ರು, ಬುಮ್ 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 ಬುಮ್. ಸೀದಾ ಕುಂದ್ರು, ಜಾರ್ತತಿಲ್ಲ. ಹಾಂ ಗಾಡಿಗೆ ಥ್ಯಾಂಕ್ಸ್ ಹೇಳ್ಬೇಕು ಮತ್ತು ಫಸ್ಟ್. ಎಷ್ಟು ಎಕ್ಸ್ಪರ್ಟ್ರಿರ್ಬೇಕಲ್ಲಪ್ಪ, ನಾನು ಆಗಿದ್ರೆ ಅಲ್ಲೇ ಮೇನ್ ರೋಡ್ ಮೇಲೆ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟಿರ್ತೀನಿ. ನೀನು ಎಕ್ಸ್ಪರ್ಟ್ ಆಗಿರ್ತೀರಲ್ಲ, ಮಾಡ್ಕೊಂಡು ಬರಲ್ಲ ಇಲ್ಲಿ ಎಲ್ಲ ಚಿಲ್ಕಿರಿ. ಹಾಂ ಹೊಡಿ ಬರ್ತವ ಫುಲ್. ಐ ಬಾ. ಓಕೆ, ಒಳ್ಳೆ ರೋಡ್ ಬಂತು, ಚಲೋ ರೋಡ್ ಬಂತು. ಫೈನಲಿ ಚಲೋ ರೋಡ್ ಬಂತು. ಇನ್ನು ಸ್ವಲ್ಪ ಮುಂದೆ ಸ್ವಲ್ಪ ಆಫ್ ರೋಡ್ ಐತೆ, ಅದು ಬಿಟ್ಟರೆ ಡನ್ ಆ್ಯಂಡ್ ಡಸ್ಟೆಡ್. ಹಾಂ, ಇದೊಂದು ಲಾಸ್ಟ್ ಪಾಯಿಂಟ್ ಚೆನ್ನಾಗಿ ಕಾಣಿಸ್ತು. ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ನಿಲ್ಲಿಸಿದ್ವಿ. ಹಂಗೆ 2-3 ಫೋಟೋಸ್ ತಗೊಂಡ್ವಿ, ಕ್ರೇಜಿ ಆಗೈತೆ. ಸೊ ದಿಸ್ ಈಸ್ ಅವರ್ ಲಾಸ್ಟ್ ಪಾಯಿಂಟ್, ಲಾಸ್ಟ್ ಡೆಸ್ಟಿನೇಷನ್. ಇದಾದಮೇಲೆ ಡೈರೆಕ್ಟ್ ಮನೆಗೆ.